ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಹೇಗಿದ್ದೀರಾ? ಹಿಂದಿನ ವಿಡಿಯೋದಲ್ಲಿ ಕ್ಯಾನ್ಸರ್ಗೆ ಮೆಡಿಸಿನ್ ಕೊಡುವಂತ ಶಿವಮೊಗ್ಗದ ವೈದ್ಯ ನಾರಾಯಣಮೂರ್ತಿ ಆಯುರ್ವೇದ ಪಂಡಿತರು ಇವರ ಮೆಡಿಸಿನ್ ಕೊಡುವಂತ ಡೀಟೇಲ್ಸ್ ನಾನು ಶೇರ್ ಮಾಡಿದ್ದೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದರೆ ಪ್ಲೀಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು MV ಗಜಾನನ ಅಂತ. ಇವರು ಕೂಡ ಕ್ಯಾನ್ಸರ್, ಡಯಾಬಿಟಿಸ್, ಪೈಲ್ಸ್, ಸ್ಟೋನ್ ಹಾಗೆ ಸ್ಕಿನ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಏನಾದರೂ ಇದ್ರೆ, ಜೊತೆಗೆ ಹೆಣ್ಣು ಮಕ್ಕಳ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ರೆ, ಅದ್ರ ಜೊತೆ ಮಕ್ಕಳು ಆಗದೆ ಇರೋರ್ಗೆ ಔಷಧಿಯನ್ನ ಕೊಡ್ತಾರೆ. ಸೊ ಇವಾಗ ಅವ್ರ ಮನೆ ಸುತ್ತ ತೋರಿಸ್ತಾ ಇದ್ದೀನಿ. ಇಲ್ಲಿ ಅವರು ಔಷಧಿಗಳನ್ನ ತಯಾರು ಮಾಡ್ತಾರೆ. ಚಕ್ಕೆಯಂತಹ ಗಿಡಮೂಲಿಕೆಗಳಿಂದ ಅವರು ಔಷಧಿನ ತಯಾರಿಸ್ತಾರೆ. ಬೇರೆ ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋಕ್ಕೂ ಮೊದಲು ಬನ್ನಿ ಅವ್ರೇನ್ ಹೇಳ್ತಾರೆ ನೋಡೋಣ. ಯಾವ್ದಾದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರಾ? ಇಲ್ಲಿ ಹೆಚ್ಚಿಗೆ ಶುಗರ್, ಗ್ಯಾಂಗ್ರೀನ್, ಪೈಲ್ಸ್, ಸ್ಟೋನ್, ಸ್ಕಿನ್ ಪ್ರಾಬ್ಲಮ್, ಲೇಡೀಸ್ ಕಂಪ್ಲೇಂಟ್, ಸ್ಟಮಕ್ ಪೈನು ಅಥವಾ ನಾನ್ ಪ್ರೆಗ್ನೆನ್ಸಿ ಇದು ಕೊಡೋದು. ಆಮೇಲೆ ಶೀತದ ಅಲರ್ಜಿ, ಆಮೇಲೆ ಕ್ಯಾನ್ಸರ್ ಅಲ್ಲಿ 2 ಕ್ಯಾನ್ಸರ್ ಬಿಟ್ಟು ಬೋನ್ ಕ್ಯಾನ್ಸರ್ ಮತ್ತು ಬ್ಲಡ್ ಕ್ಯಾನ್ಸರ್ ಕೊಡೋದು. ಬ್ಲಡ್ ಕ್ಯಾನ್ಸರ್ ಕೊಡ್ತೀವಿ. ಆಮೇಲೆ ಕಣ್ಣು, ಕಿವಿ, ಮೂಗು, ತಲೆಗೆ ಸಂಬಂಧಪಟ್ಟಿದ್ದು ಕೊಡೋದಿಲ್ಲ. ಉಳಿದಿದ್ದೆಲ್ಲ ಸಬ್ಜೆಕ್ಟ್ ಕೊಡ್ತೀವಿ. ಮಕ್ಕಳು ಆಗದೆ ಇರೋರಿಗೆ ಜಾಸ್ತಿ. ಅವ್ರದ್ದು ಹೆಣ್ಮಕ್ಳು ಹೊಟ್ಟೆ ನೋವು, ಡೇಟ್ ಸರಿ ಆಗಲ್ಲ ಅಥವಾ ಹೆವಿ ಬ್ಲೀಡಿಂಗು, ಬೈ ಡಿಸ್ಚಾರ್ಜ್ ಇವೆಲ್ಲ ಕೊಡ್ತೀವಿ. ಭಾನುವಾರ ಮಾತ್ರ. ಶಿವಮೊಗ್ಗದಲ್ಲಿ ತಿಂಗಳಿಗೆ ಒಂದ್ಸಾರಿ. ಶಿವಮೊಗ್ಗದಲ್ಲಿ ತಿಂಗಳಿಗೆ ಒಂದ್ಸಾರಿ, ಪ್ರತಿ ತಿಂಗಳು ಕೊನೆ ಬುಧವಾರ. ಇಲ್ಲಿ ಡೇಟ್ ಈ ವರ್ಷದ ಪೂರ್ತಿ ಇದರಲ್ಲಿ ಇರುತ್ತೆ. ಶಿವಮೊಗ್ಗ ಅಡ್ರೆಸ್. ಆಯ್ತು ಸರ್, ಥ್ಯಾಂಕ್ ಯು. ಇವರು ಹೀಗಾಗ ಎಲ್ಲ ಲಾಸ್ಟ್ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿ ಕಟ್ ಮಾಡಬೇಕು ಅನ್ನೋದು ಇದೆ. ಇಂಪಾರ್ಟೆಂಟ್ ನಮಗಿದು ಹೆಚ್ಚಿಗೆ ಹಾಕಿ ಪಾಪ ಅವರೆಲ್ಲ ಕಾಲು ಕಟ್ ಮಾಡಿಸ್ಕೊಡ್ತಾರೆ. ಅದ್ ನೋಡ್ಬಿಟ್ರೆ ಗೊತ್ತಾಗುತ್ತೆ ನಮ್ಗೆ ಹಾಕೋದಾಗ. ಇದು ಫಸ್ಟ್ ಹೆಂಗಿರ್ತದೆ, ಇಲ್ಲೆಲ್ಲ ಹುಳು ಬರ್ತಿತ್ತು, ಇಲ್ಲ ಔಷಧಿ ಹಾಕಿದೆ ವಾಸಿ ಅನ್ನೋ ಇದೆ. ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ? 8 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಈಗ ವಾಸಿ ಇದೆಲ್ಲ ಅವರೇ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿ ಲಾಸ್ಟ್ ಟೆಂಪ್ಟೇಷನ್ ಮಾಡೋದು. ಆಮೇಲೆ ಅವ್ರದ್ದು ಅಡ್ರೆಸ್ ಹಾಕಿರ್ತಾರೆ ನೋಡಿ, ಫೋನ್ ನಂಬರ್. ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಗ್ಯಾಂಗ್ರೀನ್ ಆದವರು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ಮೊದಲು ಯಾವ ಥರ ಇತ್ತು, ಇವಾಗ ಯಾವ ರೀತಿ ಇದೆ ಅನ್ನೋದು ಫೋಟೋಸ್ನ ತೋರಿಸ್ತಾ ಇದ್ದಾರೆ. MV ಗಜಾನನ ಇವರು ಸಾಗರದ ಹತ್ರ ಇರ್ತಕ್ಕಂಥ ಬ್ರಾಹ್ಮಣ ಮಂಚಾಲೆ ಊರಲ್ಲಿ ನಾನಾ ರೀತಿಯ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಹೆಚ್ಚಿನಾಗಿ ಇಲ್ಲಿ ಬರೋದು ಹೆಣ್ಮಕ್ಳು, ಅದರಲ್ಲೂ ಮಕ್ಕಳು ಆಗದೆ ಇರೋರಿಗೆ, ಹಾಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದು ಅಂಥವರಿಗೆ, ಮತ್ತೆ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾ ಇದ್ರೆ ಹೀಗೆ, ಮತ್ತೆ ಶುಗರ್, ಕ್ಯಾನ್ಸರ್, ಗ್ಯಾಂಗ್ರೀನ್ ಈ ರೀತಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿ ಔಷಧಿಯನ್ನ ಕೊಡ್ತಾರೆ. ತಾವೇ ಸ್ವತಃ ತಯಾರಿಸಿದ ಔಷಧಿಗಳನ್ನ ಕೊಡ್ತಾರೆ. ಇವರು ಹಾಗೆ ಕೊಡೋದಿಲ್ಲ, ರಿಪೋರ್ಟ್ ಅನ್ನ ನೋಡಿ ಪೇಷಂಟ್ ಅನ್ನ ಕರ್ಕೊಂಡ್ಬಂದಿದ್ರೆ ಮಾತ್ರ ಮೊದಲನೇ ಸಲ ಔಷಧಿ ಕೊಡೋದು. ಒಂದು ಸಲ ಔಷಧಿ ತಗೊಂಡ್ರೆ 2ನೇ ಸಲ ಹೋಗುವಾಗ ಪೇಷಂಟ್ ಬದಲು ಬೇರೆ ಯಾರು ಹೋದ್ರೂ ಕೂಡ ಅವರ ಬದಲಾಗಿ ಔಷಧಿಯನ್ನ ಇಸ್ಕೊಂಡು ಬರಬಹುದು. ತುಂಬಾ ಆರಾಮಾಗಿ ನಿಮ್ಮ ಪ್ರಾಬ್ಲಮ್ಸ್ ಅನ್ನ ಕೇಳಿಸ್ಕೊಂಡು ಅದಕ್ಕೆ ಸೊಲ್ಯೂಷನ್ ಕೂಡ ಅಷ್ಟೇ ಆರಾಮಾಗಿ ಹೇಳ್ತಾರೆ. ಕೆಲವೊಂದು ಡೌಟ್ ಇದ್ರೆ ಅಲ್ಲೇ ಪಕ್ಕದಲ್ಲೇ ಒಂದು ಲ್ಯಾಬ್ ಕೂಡ ಇಟ್ಕೊಂಡಿದ್ದಾರೆ. ಅಲ್ಲಿ ಟೆಸ್ಟ್ ಮಾಡಿ ಅವರು ಆನಂತರನೇ ಮೆಡಿಸಿನ್ನ ಕೊಡೋದು. ಪ್ರತಿ ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇವರು ಸಾಗರದ ಹತ್ರ ಇರ್ತಕ್ಕಂಥ ಬ್ರಾಹ್ಮಣ ಮಂಚಾಲೆ ಈ ಜಾಗದಲ್ಲಿ ಅವರು ಔಷಧಿಗಳನ್ನ ಕೊಡ್ತಾರೆ. ಇಲ್ಲಿಗೂ ಸಹ ಬರೀ ಹಳ್ಳಿಯಿಂದ ಮಾತ್ರ ಅಲ್ಲದೇನೆ ಪ್ರತಿಯೊಂದು ಜಿಲ್ಲೆ ಆಗಿರ್ಬೋದು, ರಾಜ್ಯ ಮತ್ತೆ ಹೊರ ದೇಶಗಳಿಂದ ಕೂಡ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಬರ್ತಾರೆ. ಹಾಗೆ ಶೀತ, ಕೆಮ್ಮು, ನೆಗಡಿ ಇದು ಯಾವುದು ಇದ್ರೂ ಕೂಡ ಅವರು ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ನೀವು ಯಾವುದೇ ರೀತಿಯ ಐಸ್ ಕ್ರೀಮ್ ಆಗಿರ್ಬೋದು, ಕೋಲ್ಡ್ ಡ್ರಿಂಕ್ಸ್ ಏನು ತಗೊಂಡ್ರು ಕೂಡ ನಿಮಗೆ ಒಂದ್ಸಲನೂ ಶೀತ ಆಗೋದೇ ಇಲ್ಲ. ಆ ಥರ ಮೆಡಿಸಿನ್, ಅದು ಕೂಡ ಎಲ್ಲ
ಗಿಡಮೂಲಿಕೆಗಳನ್ನು ಬಳಸಿ ಮಾಡಿರೋಂಥದ್ದು ಕೊಡ್ತಾರೆ. ಅವರು ಹೇಳ್ತಕ್ಕಂಥ ಪಥ್ಯ ಮತ್ತು ಮೆಡಿಸಿನ್ನ ಕರೆಕ್ಟಾಗಿ ತಗೊಂಡ್ರೆ ನೀವು ನಿಮ್ಮ ಕಾಯಿಲೆಯಿಂದ ಮುಕ್ತಿಗೊಳ್ಬೋದು. ಇವರ ಅಡ್ರೆಸ್ ಮತ್ತು ಫೋನ್ ನಂಬರ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನಲ್ಲಿ ತೋರಿಸ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅಡ್ರೆಸ್ ಎಲ್ಲ ಹೇಳ್ತಾರೆ, ಸೊ ನೀವು ಈಸಿಯಾಗಿ ರೀಚ್ ಆಗ್ಬೋದು. ಹಾಗೆ ಅವರ ಸಂದರ್ಶನದಲ್ಲಿ ಅವ್ರು ಹೇಳಿದ್ರು ಶಿವಮೊಗ್ಗದಲ್ಲೂ ಕೂಡ ಪ್ರತಿ ತಿಂಗಳು ಅವರು ಔಷಧಿಯನ್ನ ಕೊಡ್ತಾರೆ ಅಂತ. ಸೊ ಅದರ ಡೀಟೇಲ್ಸ್ ತೋರಿಸ್ತಾ ಇದ್ದೀನಿ. MV ಗಜಾನನ ಆಯುರ್ವೇದ ಗಿಡಮೂಲಿಕಾ ತಜ್ಞರು, ಬ್ರಾಹ್ಮಣ ಮಂಚಾಲೆ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇದರಲ್ಲಿ ಭೇಟಿಯಾಗುವ ದಿನಾಂಕಗಳು ಮತ್ತು ಸಮಯ ಕೂಡ ಕೊಟ್ಟಿದ್ದಾರೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ. ಪ್ರತಿ ತಿಂಗಳು ಕೊನೆ ಬುಧವಾರ ಮತ್ತು ಅದರ ಮಾರನೇ ದಿನ ಗುರುವಾರ. ಅಡ್ರೆಸ್ ಹೇಳಬೇಕು ಅಂದರೆ ಶ್ರೀ ಯಲ್ಲಮ್ಮ ಸಮುದಾಯ ಭವನ, ಅಶೋಕ ರಸ್ತೆ, ಬೇಡರಕೇರಿ, ಶಿವಮೊಗ್ಗ. ಇನ್ನು ಪ್ರತಿ ಭಾನುವಾರ ಮಾತ್ರ ಮನೆಯಲ್ಲಿ ಔಷಧಿನ ಕೊಡ್ತಾರೆ. ಬೇರೆ ಯಾವುದೇ ದಿನ ಕೂಡ ಮನೆಯಲ್ಲಿ ಔಷಧಿ ಕೊಡೋದಿಲ್ಲ. ಇದರ ಅಡ್ರೆಸ್ ಹೇಳಬೇಕು ಅಂದರೆ ಬ್ರಾಹ್ಮಣ ಮಂಚಾಲೆ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಸಾಗರದಿಂದ ತ್ಯಾಗರ್ತಿ ರೂಟಲ್ಲಿ ಬಂದರೆ ಅಲ್ಲಿ ಬೊಮ್ಮತ್ತಿ ಸ್ಟಾಪಲ್ಲಿ ಇಳಿದು 1 ಕಿಲೋಮೀಟ್ರು ನಡಿಬೇಕಾಗತ್ತೆ. ವೆಹಿಕಲ್ ಇದ್ದರೆ ಈಸಿಯಾಗಿ ಹೋಗ್ಬೋದು. ಬಸ್ಸಲ್ಲಿ ಹೋಗ್ತಾ ಇದ್ದೀರಾ ಅಂದರೆ 1 ಕಿಲೋಮೀಟರ್ ನಡಿಬೇಕಾಗತ್ತೆ. ಸೊ ಫ್ರೆಂಡ್ಸ್, ಇವಾಗ ಯಾವುದೆಲ್ಲ ಕಾಯಿಲೆಗೆ ಎಲ್ಲಿ ಔಷಧಿ ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾಯ್ತು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸಜೆಷನ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗೆ ಅನಿಸ್ತು, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.